ಕೀರ್ತನೆಗಳು ಅಧ್ಯಾಯ 77. ಸಂದೇಹ ನಿವಾರಣೆ. ಮೊರೆಯಿಡುವೆನು, ಕೂಗಿ ಮೊರೆಯಿಡುವೆನು, ಸ್ವಾಮಿ ದೇವನು ನನಗೆ ಕಿವಿಗೊಡುವನು. ಸಂಕಟದ ವೇಳೆಯೊಳು ಸ್ವಾಮಿಯನು ನಾ ಕರೆದೆ, ಇರುಳೆಲ್ಲ ಆಯಾಸವರಿಯದೆ ಕೈ ಚಾಚಿದೆ. ಎನ್ನ ಮನಸ್ಸಿತ್ತು ದುಃಖ ಶಮನಗೊಳ್ಳದೆ, ದೇವರನ್ನು ಸ್ಮರಿಸಿ ನಿಟ್ಟಿಸಿರುಡುತಿಹೆನು. ಹಂಬಲಿಸಿ ಮನದಲೇ ನಾ ಮರುಗುತಿಹೆನು. ನಿದ್ರಿಸದಂತೆ ನೀನೆನ್ನ ಕಣ್ಗಳ ತೆರೆದಿರುವೆ, ನುಡಿಯಲಾಗದ ತೆರದಿ ನಾ ತಳಮಳಗೊಂಡಿರುವೆ. ನೆನಪಿಗೆ ತಂದುಕೊಂಡೆ ಹಳೆಯ ದಿನಗಳನ್ನು, ಸ್ಮರಿಸಿಕೊಂಡೆ ಉರುಳಿ ಹೋದ ವರುಷಗಳನ್ನು. ನಿನ್ನ ಧ್ಯಾನ ಬರುತ್ತದೆ ನೆನಪಿಗೆ ರಾತ್ರಿಯೊಳು, ಆಲೋಚನೆ ಸುಳಿಯುತ್ತದೆ ನನ್ನಾಂತರ್ಯದೊಳು. ಈ ತೆರೆನ ಪ್ರಶ್ನೆ ಏಳುತ್ತದೆನ್ನ ಮನದೊಳು, ಕೈ ಬಿಟ್ಟು ಬಿಡುವನೋ ಪ್ರಭು ಸದಾಕಾಲಕ್ಕೂ, ಕೃಪೆಯನ್ನು ತೋರನೋ ಮತ್ತೆಂದೆಂದಿಗೂ. ಆತನಚಲ ಪ್ರೀತಿ ಇನ್ನು ಮಾಯವಾಯಿತೋ, ಆತನ ವಾಗ್ದಾನ ತಲತಲಾಂತರಕ್ಕೂ ಮುಗಿಯಿತೋ. ಕರುಣೆ ತೋರಲು ದೇವನು ಮರೆತು ಬಿಟ್ಟನೋ, ಕರುಳಿಗೆ ಕೋಪದಿಂದ ಬರೆ ಹಾಕಿಕೊಂಡನೋ. ಆಗ ನಾನು ನೆನೆಯಲೀಪರಿ ನನ್ನ ಚಪಲತೆಯೇ ಕಾರಣ, ಮಾಡುವೆನೀಗ ಪರಾತ್ಪರನ ಪವಾಡ ವರುಷಗಳ ಸ್ಮರಣ. ವರ್ಣಿಸುವೆನು ಪ್ರಭುವಿನ ಮಹತ್ ಕಾರ್ಯಗಳೆಲ್ಲವನು, ಸ್ಮರಿಸುವೆ ನೀನಾದಿಯಿಂದ ನಡೆಸಿದ ಅದ್ಭುತಗಳನ್ನು. ಧ್ಯಾನಿಸುವೆ ನಾ ನಿನ್ನ ಕಾರ್ಯಗಳನ್ನೆಲ್ಲ, ಮಾಡುವೆ ಮನನ ನಿನ್ನ ಪವಾಡಗಳನ್ನೆಲ್ಲ. ನಿನ್ನ ಮಾರ್ಗ ದೇವ ಪರಿಶುದ್ಧವಾದುದಯ್ಯ, ನಮ್ಮ ದೇವರಂತಹ ಮಹಾದೇವರಾರಯ್ಯ. ಅದ್ಭುತಗಳನ್ನು ನಡೆಸುವಂತಹ ದೇವ ನೀನೆಮಗೆ, ತೋರ್ಪಡಿಸಿದೆ ನಿನ್ನ ಪರಾಕ್ರಮವನ್ನು ಜನತೆಗೆ. ನಿನ್ನ ಭುಜಬಲದಿಂದ ಯಾಕೋಬ ಜೋಸೆಫ್ ವಂಶಜರನ್ನು ಉದ್ಧಾರ ಮಾಡಿದೆ, ನಿನ್ನ ಪ್ರಜೆಗಳಾಗಿಹ ಆ ಜನರನ್ನು. ಜಲರಾಶಿಗಳು ದೇವ ನಿನ್ನ ಕಂಡವು, ಕಾಣುತ್ತಲೇ ನಡುಗಿ ತಳಮಳಗೊಂಡವು. ತಳದವರೆಗೂ ಅಲ್ಲಕಲ್ಲೋಲವಾದವು. ಮಳೆಗರೆಯಿತ ಮೇಘಮಂಡಲವು, ಭೋರ್ಗರೆಯಿತಾಗ ಅಂತರಿಕ್ಷವು. ಮಿಂಚಿದವು ಎಲ್ಲೆಡೆ ನಿನ್ನಂಬುಗಳು, ಮೊಳಗಿತು ನಿನ್ನ ಗುಡುಗು ಬಿರುಗಾಳಿಯಲಿ. ಹೊಳೆಯಿತು ನಿನ್ನ ಮಿಂಚು ಇಡೀ ಲೋಕದಲ್ಲಿ, ಕಂಪಿಸಿತೀ ಭೂಮಂಡಲ ನಡುನಡುಗಿ. ಸಾಗರವನೇ ನೀ ತುಳಿದು ನಡೆದೆ, ಮಹಾಸಾಗರವನೇ ನೀ ದಾಟಿದೆ. ಹೆಜ್ಜೆಯ ಗುರುತನೂ ಕಾಣಬಿಡದೆ, ಕುರುಬನು ತನ್ನ ಕುರಿಮಂದೆಯನ್ನು ಕರೆದೊಯ್ಯುವಂತೆ, ಮೋಶೆ ಆರೋನರಿಂದ ನಿನ್ನ ಪ್ರಜೆಗಳನ್ನು ನಡೆಸಿದೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.